ಭೀಮಾ ನದಿಯಲ್ಲಿ ರಾಜಾರೋಷವಾಗಿ ನಡೆಯುತ್ತಿರೋ ಅಕ್ರಮ ಮರಳು ದಂಧೆ, ಅಫಜಲಪುರ ತಾಲೂಕಿನ ವಿವಿಧ ಹಳ್ಳಿಗಳಿಗೆ ಭೀಮಾ ನದಿ ಬಗೆಯುತ್ತಿರುವ ದಂಧೆಕೋರರು, ಶಿವೂರು ಉಡಚಣ ಗ್ರಾಮಗಳಲ್ಲಿ ಅಕ್ರಮವಾಗಿ ಮರಳು ದಂಧೆ ನಡೀತಾ ಇದೆ. ಕೇಳೋರಿಲ್ಲ ಹೇಳೋರಿಲ್ಲ, ಟ್ರ್ಯಾಕ್ಟರ್ಗಳ ಮೂಲಕ ಸಾಗಾಟ ಮಾಡುತ್ತಿರೋ ಮರಳು ದಂಧೆಕೋರರು ಪೊಲೀಸರ ಹಾಗೂ ತಾಲೂಕು ಆಡಳಿತದ ಗಮನಕ್ಕೆ ತಂದರೂ ಕೂಡ ಕ್ರಮ ಕೈಗೊಳ್ಳುತ್ತಾ ಇಲ್ಲ ಅಧಿಕಾರಿಗಳು. ಭೀಮಾ ನದಿಯಲ್ಲಿ ರಾಜಾರೋಷವಾಗಿ ನಡೆಯುತ್ತಿರುವಂತಹ ಅಕ್ರಮ ಮರಳು ದಂಧೆ ಇದು. ಅಫಜಲ್ಪುರ ತಾಲೂಕಿನ ವಿವಿಧ ಹಳ್ಳಿಗಳಲ್ಲಿ ಭೀಮಾ ನದಿಯನ್ನ ಬಗೆಯುತ್ತಿರುವಂತಹ ದಂಧೆಕೋರರು ರಕ್ಕಸ ಜೆಸಿಬಿಗಳನ್ನ ಕರೆತಂದು ಪ್ರಕೃತಿಯನ್ನ ಬಗೆಯಲಾಗ್ತಾ ಇದೆ. ಇದು ಭೂಮಿಯ ಮೇಲೆ ನಡೀತಾ ಇರ್ತಕ್ಕಂತಹ ಒಂದರ್ಥದ ಅತ್ಯಾಚಾರ ಇದು. ಚಿವೂರು ಉಡಚಣ ಗ್ರಾಮಗಳಲ್ಲಿ ಅಕ್ರಮ ಮರಳು ದಂಧೆ ಎಗ್ಗಿಲ್ಲದೆ ನಡೀತಾ ಇದೆ. ಕೇಳುವಂತಹ ಅಧಿಕಾರಿಗಳು ಕಣ್ಮರೆಯಾಗಿದ್ದಾರೆ. ಅಧಿಕಾರಿಗಳ ಕಿವಿ ಒಡೆದು ಹೋಗಿದೆ, ಕಣ್ಣು ಕಾಣ್ತಾ ಇಲ್ಲ. ಟ್ರ್ಯಾಕ್ಟರ್ಗಳ ಮೂಲಕ ಸಾಗಾಟ ಮಾಡ್ತಾ ಇರುವಂತಹ ಈ ದಂಧೆಕೋರರು ಪೊಲೀಸರ ಹಾಗೂ ತಾಲೂಕು ಆಡಳಿತದ ಗಮನಕ್ಕೆ ತಂದರೂ ಕೂಡ ಕ್ರಮ ಕೈಗೊಳ್ಳದಂತಹ ಅಧಿಕಾರಿಗಳು. ಹಾಗಾದ್ರೆ ಈ ದಂಧೆಕೋರರ ಹಿಂದೆ ಈ ಅಧಿಕಾರಿಗಳು ಭಾಗಿಯಾಗಿದ್ದಾರಾ? ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ಯಾಕೆ ಇವರ ವಿರುದ್ಧ ಕ್ರಮವನ್ನು ಕೈಗೊಳ್ತಾ ಇಲ್ಲ? ನದಿಯ ದಡದಲ್ಲಿನ ಹೊಲಗಳಲ್ಲಿ ಮರಳು ಸಂಗ್ರಹಗಳಾಗ್ತಾ ಇದೆ. ಇದು ಪ್ರಕೃತಿಯ ಮೇಲೆ ನಡೀತಾ ಇರ್ತಕ್ಕಂತಹ ಅತ್ಯಾಚಾರ. ರಕ್ಕಸ ಜೆಸಿಬಿಗಳನ್ನ ಕರೆತರಲಾಗುತ್ತೆ, ಮಣ್ಣನ್ನ ಅಗೆಯಲಾಗುತ್ತೆ. ಅನುಮತಿ ಬೇಡ, ಯಾರ ಪರ್ಮಿಷನ್ ಬೇಡ. ಟ್ರ್ಯಾಕ್ಟರ್ಗಳಲ್ಲಿ ಅಷ್ಟು ಮರಳುಗಳನ್ನ ಸಾಗಿಸಲಾಗುತ್ತೆ. ಇವರನ್ನ ಹೇಳುವವರು ಇಲ್ಲ, ಕೇಳುವವರು ಇಲ್ಲ. ಆ ಪರಿಸರದ ಇಲಾಖೆಗಳೇನು ಗಾಢನಿದ್ರೆಯಲ್ಲಿದೆಯಾ? ಇದು ಈ ಆ ಭಾಗದ ಜನ ಕೇಳ್ತಾ ಇರ್ತಕ್ಕಂತಹ ಪ್ರಶ್ನೆಗಳು. ದಿನನಿತ್ಯ ನೂರಾರು ಟ್ರ್ಯಾಕ್ಟರ್ಗಳ ಮೂಲಕ ಅಕ್ರಮವಾಗಿ ಮರಳು ಸಂಗ್ರಹ ಅಥವಾ ಸಾಗಾಟಗಳು ನಡೀತಾ ಇದೆ. ಎಗ್ಗಿಲ್ಲದೆ ನಿರಾಯಾಸವಾಗಿ ಹೋಗ್ತಾ ಇದ್ದಾರೆ, ನಿರ್ಭಯರಾಗಿದ್ದಾರೆ ಅಲ್ಲಿನ ಜನರು. ಈ ದಂಧೆಕೋರರಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಅಷ್ಟು ಜನ ಏನಿದ್ದಾರೋ ದಂಧೆಕೋರರು, ಅವರೆಲ್ಲರೂ ಕೂಡ ನಿರ್ಭಯರಾಗಿದ್ದಾರೆ. ಯಾವ ಅಧಿಕಾರಿಗಳ ಭಯ ಕೂಡ ಇಲ್ಲ. ಇದು ಭೀಮಾ ನದಿಯಲ್ಲಿ ರಾಜಾರೋಷವಾಗಿ ಮರಳು ದಂಧೆ ನಡೆಯುತ್ತಿರುವುದರ ಬಗ್ಗೆ ಇವತ್ತು ಫ್ರೀಡಂ ಟಿವಿ ಬ್ರೇಕ್ ಮಾಡ್ತಾ ಇದೆ. ನದಿ ಬತ್ತಿ ನೀರಿಗಾಗಿ ಜನರು ಪರದಾಟದ ಮಧ್ಯೆ ಮರಳು ದಂಧೆಕೋರರ ಕಾಟ. ಒಂದು ನದಿಗೆ ಅದರಲ್ಲಿರ್ತಕ್ಕಂತಹ ಮರಳು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು ಪ್ರಕೃತಿಗೆ ಮಾತ್ರ ಗೊತ್ತು. ಆ ತರಹದ ಪ್ರಕೃತಿಯನ್ನು ಬಗೆದು ಮರಳು ದಂಧೆಯಲ್ಲಿ ಬ್ಯುಸಿಯಾಗಿದ್ದಾರೆ ಅನ್ನೋದಾದರೆ ಇವರಿಗೆ ಪ್ರಕೃತಿಯ ಮೇಲಿರ್ತಕ್ಕಂತಹ ಕಾಳಜಿ ಎಷ್ಟು? ಅಧಿಕಾರಿಗಳೇ, ಇನ್ನಾದರೂ ಕಣ್ಣು ತೆರೆದು ಸಂಬಂಧಪಟ್ಟಂತಹ ಇಲಾಖೆಯ ಅಧಿಕಾರಿಗಳು ಈ ಮರಳು ದಂಧೆಕೋರರನ್ನು ಸದೆಬಡಿಯದೇ ಇದ್ದರೆ ದುರಂತಗಳು ಕಾದಿದೆ. ನದಿಯ ದಡದಲ್ಲಿನ ಹೊಲಗಳಲ್ಲಿ ಮರಳು ಸಂಗ್ರಹ ಮಾಡಲಾಗ್ತಾ ಇದೆ. ದಿನನಿತ್ಯ ನೂರಾರು ಟ್ರ್ಯಾಕ್ಟರ್ಗಳ ಮೂಲಕ ಅಕ್ರಮವಾಗಿ ಮರಳು ಸಾಗಾಟವನ್ನು ಮಾಡಲಾಗ್ತಾ ಇದೆ. ನದಿ ಬತ್ತಿ ನೀರಿಗಾಗಿ ಜನ ಪರದಾಟದ ಮಧ್ಯೆ ಮರಳು ದಂಧೆಕೋರರ ಕಾಟವುಗಳು ಕೂಡ ಶುರುವಾಗಿದೆ. ಪಕ್ಕದಲ್ಲಿ ರೈತರ ಏನು ಜಮೀನುಗಳಿದ್ದಾವೆ, ಹೊಲಗಳಿದೆ. ಈ ಹೊಲಗಳಲ್ಲಿ ಅಲ್ಲಿ ಏನು ಬಗೆಯಲಾದಂತಹ ಮರಳುಗಳನ್ನು ಇಲ್ಲಿ ಸಂಗ್ರಹ ಮಾಡಿಕೊಳ್ಳಲಾಗ್ತಾ ಇದೆ. ಇವೆಲ್ಲವೂ ಕೂಡ ತಿಳಿದಿದ್ರೂ ಕೂಡ ಯಾಕೆ ಅಲ್ಲಿನ ಸಂಬಂಧಪಟ್ಟಂತಹ ಇಲಾಖೆ, ಸಂಬಂಧಪಟ್ಟಂತಹ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ದಂಧೆಕೋರರ ವಿರುದ್ಧ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ಇದು ನಮ್ಮನ್ನು ಕಾಡ್ತಾ ಇರ್ತಕ್ಕಂತಹದ್ದು. ನಿರ್ಭಯರಾಗಿದ್ದಾರೆ, ರಕ್ಕಸ ಜೆಸಿಬಿಗಳು ಕೂಡ ಘರ್ಜಿಸಿಕೊಂಡು ಬರುತ್ತೆ. ಎಲ್ಲರೂ ಕೂಡ ಏನು ಬಹಿರಂಗವಾಗಿ ಮರಳನ್ನು ಅಗೀತಾರೆ, ಆದರೂ ಕೂಡ ಸಂಬಂಧಪಟ್ಟಂತಹ ಇಲಾಖೆ ಎಚ್ಚೆತ್ತುಕೊಳ್ಳಲ್ಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಭೀಮಪ್ಪ ಈಗ ಫೋನ್ ಸಂಪರ್ಕದಲ್ಲಿ. ಭೀಮಪ್ಪ, ಅವರಿಗೆ ಯಾರ ಭಯವೂ ಇಲ್ಲ, ನಿರ್ಭಯರಾಗಿ ಅಲ್ಲಿ ಮರಳನ್ನು ಏನು ಸಾಗಿಸಲಾಗ್ತಾ ಇದೆ. ಸಂಬಂಧಪಟ್ಟಂತಹ ಇಲಾಖೆ ಏನು ನಿದ್ರಲ್ಲಿದ ಏನು, ಏನ್ ಕತೆ ಭೀಮಪ್ಪ? ಹೌದು ಸಾಹೇಬ್, ಏನಂದ್ರೆ ಅಫಜಲ್ಪುರ್ ತಾಲೂಕಿನಲ್ಲಿ ಭೀಮಾ ನದಿಯಲ್ಲಿ ಅಕ್ರಮ ಮರಳದಂದ್ರೆ ಎಗ್ಗಿಲ್ಲದೆ ನಡೀತಾ ಇದೆ. ಇದಕ್ಕೆ ಏನಂದ್ರೆ ಮೈನಿಂಗ್ಸ್ ಇಲಾಖೆ ಆಗಿರ್ಬೋದು ಮತ್ತು ಅಲ್ಲಿನ ತಾಲೂಕು ಆಡಳಿತ ಇಲಾಖೆ ಆಗಿರ್ಬೋದು ಮತ್ತು ಸಂಬಂಧಪಟ್ಟ ಸ್ಥಳೀಯ ಪೊಲೀಸರಿಗೂ ಗಮನಕ್ಕಿದ್ರು ಕೂಡ ಯಾವುದೇ ರೀತಿಯ ಕ್ರಮ ಕೈಗೊಳ್ಳುತ್ತಿಲ್ಲ.
ಅಫಜಲ್ಪುರ್ ತಾಲೂಕಿನ ಸಿವೂರ್ ಆಗಿರ್ಬೋದು ಮತ್ತು ಉಡಚಣ ಈ ಮತ್ತಿತರ ಅಂದ್ರೆ ಭೀಮಾ ನದಿ ಹರಿದು ಹೋಗ್ತಕ್ಕಂತ ದಡದಲ್ಲಿ ಈ ಅಕ್ರಮ ಮರಳದಂತೆ ಎಗ್ಗಿಲ್ಲದೆ ನಡೀತಾ ಇದೆ. ಪ್ರತಿನಿತ್ಯವೂ ಕೂಡ ಅಗಲತ್ತಿನಲ್ಲಿ ಅಂದ್ರೆ ರಾತ್ರಿ ಹೊತ್ತು ಇಷ್ಟು ಕೆಲ ದಿನಗಳಿಂದ ರಾತ್ರಿ ಹೊತ್ತು ಏನಂದ್ರೆ ಮರಳು ಸಾಗಾಟ ಮಾಡ್ತಿದ್ದು, ಈಗ ರಾಜಾರೋಷವಾಗಿ ಅಗಲತ್ತಿನಲ್ಲಿ ಏನಂದ್ರೆ ನೂರಾರು ಟ್ರ್ಯಾಕ್ಟರ್ಗಳಲ್ಲಿ ಅಕ್ರಮ ಮರಳು ಸಾಗಾಟ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಅಲ್ಲಿನ ತಾಲೂಕು ಆಡಳಿತದ ಅಧಿಕಾರಿಗಳಾಗಿರ್ಬೋದು, ಸಂಬಂಧಿತ ಅಂದ್ರೆ ಅಲ್ಲಿಯ ಸ್ಥಳೀಯ ಪೊಲೀಸರಾಗಿರ್ಬೋದು, ಯಾವುದೇ ರೀತಿಯ ಕ್ರಮ ಕೈಗೊಳ್ತಾ ಇಲ್ಲ. ಎಲ್ಲ ಒಂದ್ ಕಡೆ ಅವರು ಕೂಡ ಸಾಥ್ ನೀಡ್ತಾ ಇದ್ದಾರೆ ಅಂತಕ್ಕಂತ ಪ್ರಶ್ನೆ ಕೂಡ ಅಲ್ಲಿ ಸ್ಥಳೀಯರಲ್ಲಿ ಮೂಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಏನಂದ್ರೆ ಲಕ್ಷಾಂತರ ರೂಪಾಯಿ ಸರ್ಕಾರಕ್ಕೆ ಆದಾಯ ಬರ್ಬೇಕಂದ್ರೆ ರಾಯಲ್ಟಿ ಮೂಲಕ ಈ ಮರಳನ್ನು ಸಾಗಾಟ ಮಾಡ್ಬೇಕು. ಆದ್ರೆ ಸರ್ಕಾರಕ್ಕೂ ಕೂಡ ಲಕ್ಷಾಂತರ ರೂಪಾಯಿ ಲಾಸ್ ಆಗ್ತದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಹಾಗೂ ಸ್ಥಳೀಯ ಪೊಲೀಸರು ಈಗಾದ್ರೂ ಕೂಡ ಎಚ್ಚೆತ್ತು ಏನಂದ್ರೆ ಈ ಅಕ್ರಮ ಮರಳು ದಂಧೆ ತಡೆದ್ರೆ ಮಾತ್ರ ಏನಂದ್ರೆ ಸರ್ಕಾರಕ್ಕೂ ಮತ್ತು ಅಲ್ಲಿನ ಅಂದ್ರೆ ಭೀಮಾ ನದಿ ಕೂಡ ಕಾಪಾಡ್ಬೋದು. ಭೀಮಾ ನದಿಯಲ್ಲಿ ಈಗಾಗಲೇ ಮಳೆ ಇಲ್ಲದೆ ನೀರು ಸಂಪೂರ್ಣವಾಗಿ ಬತ್ತಿ ಹೋಗಿದೆ. ಅಲ್ಲಿನ ಜನರಾಗಿರ್ಬೋದು, ಜಾನುವಾರುಗಳು ನೀರಿನ ಹೊಡೆತಕ್ಕೆ ತೀವ್ರ ಏನಂದ್ರೆ ತತ್ತರಿಸಿ ಹೋಗಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಕೂಡ ಇಂತಹ ಅಕ್ರಮ ಮರಳು ದಂಧೆಕೋರರು ಭೀಮಾ ನದಿಯನ್ನು ಬಗಿತಾ ಇದ್ದಾರೆ. ಸಂಬಂಧಿಸಿದ ಸ್ಥಳೀಯ ಏನಂದ್ರೆ ಆಡಳಿತ ಎಚ್ಚೆತ್ತಿಗೆ ಈ ಅಕ್ರಮ ಮರಳು ಸಾಗಣೆ ತಡಿಬೇಕಂತ ಅಲ್ಲಿ ಸ್ಥಳೀಯರು ಒತ್ತಾಯ ಮಾಡ್ತಾ ಇದ್ದಾರೆ. ಸಾಯಿಲ್, ಎಸ್, ತಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು ಭೀಮಪ್ಪ. ಒಟ್ಟಾರೆಯಾಗಿ ನಿರ್ಭೀತಿಯಿಂದ ಅಲ್ಲಿ ಏನು ಮರಳು ದಂಧೆಕೋರರು ಅವರವರ ದಂಧೆಯನ್ನು ಮಾಡ್ತಾ ಇದ್ದಾರೆ. ಸಂಬಂಧಪಟ್ಟಂತಹ ಇಲಾಖೆ ಈಗಲಾದರೂ ಎಚ್ಚೆತ್ತುಕೊಳ್ಳಬೇಕಾಗಿ ಫ್ರೀಡಂ ಟಿವಿ ಆಗ್ರಹವನ್ನು ಮಾಡ್ತಾ ಇದೆ.